ಏನು ಇವತ್ತು ಉಡುಪಿ ಜಿಲ್ಲೆಯಿಂದ ಒಂದು ಆಘಾತಕಾರಿಯಾದಂತಹ ಒಂದು ವಾರ್ತೆ ಬಂದಿದೆ. ಏನು ಬಿಜೆಪಿ ಕಾರ್ಯಕರ್ತ ಮತ್ತು ಗುತ್ತಿಗೆದಾರ ಸಂತೋಷ್ ಪಾಟೀಲ್ ಎನ್ನುವಂತಹ ವ್ಯಕ್ತಿ ಏನು ಒಂದು ಉಡುಪಿಯ ಲಾಡ್ಜ್ ಒಂದರಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುವುದಾಗಿ ಒಂದು ವರದಿ ಬಂದಿದೆ. ಮತ್ತು ಅವರು ಆ ಒಂದು ಡೆತ್ ನೋಟ್ ಅನ್ನು ಬರೆದಿದ್ದಾರೆ. ಆ ಡೆತ್ ನೋಟ್ ಅಲ್ಲಿ ನನ್ನ ಸಾವಿಗೆ ಈಶ್ವರಪ್ಪವೇ ಕಾರಣ ಅಂತ ಹೇಳಿ. ತಮಗೆಲ್ಲರಿಗೂ ಗೊತ್ತಿರಬಹುದು, ಕಳೆದ 6 ತಿಂಗಳಿಂದ ಸಂತೋಷ್ ಪಾಟೀಲ್ ಎನ್ನುವಂತಹ ಬಿಜೆಪಿ ಕಾರ್ಯಕರ್ತ ಮತ್ತು ಪ್ರಥಮ ದರ್ಜೆ ಗುತ್ತಿಗೆದಾರ ಈಶ್ವರಪ್ಪನವರ ಮೇಲೆ, ಸಚಿವ ಈಶ್ವರಪ್ಪನ ಮೇಲೆ 40% ಕಮಿಷನ್ಗೆ ಒತ್ತಾಯ ಮಾಡ್ತಾ ಇದ್ದಾರೆ ಎನ್ನುವಂತಹ ಒಂದು ಗಂಭೀರವಾದಂತಹ ಆರೋಪವನ್ನು ಮಾಡಿದ್ರು. ಈ ನಿಟ್ಟಿನಲ್ಲಿ ಅವರು ನರೇಂದ್ರ ಮೋದಿ ಅವರಿಗೆ ಪತ್ರವನ್ನು ಕೂಡ ಬರೆದಿದ್ರು, ಬಿಜೆಪಿ ವರಿಷ್ಠರನ್ನು ಕೂಡ ಭೇಟಿಯಾಗಿದ್ರು, ನ್ಯಾಯ ಒದಗಿಸುವಂತೆ ಬಹಳಷ್ಟು ಅಪೀಲ್ಗಳನ್ನು ಸಲ್ಲಿಸಿದ್ರು, ಬೇರೆ ಬೇರೆ ಪತ್ರಿಕಾ ಮಾಧ್ಯಮದ ಮೂಲಕ ಈ ನಾಡಿನ ಜನತೆಯ ಗಮನವನ್ನ ಸೆಳೆಯಲಿಕ್ಕೆ ಪ್ರಯತ್ನ ಮಾಡಿದ್ರು. ದುರದೃಷ್ಟವಶಾತ್ ಬಿಜೆಪಿ ಸರ್ಕಾರ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿಲ್ಲ. ಆ ಒಬ್ಬ ನ್ಯಾಯಕ್ಕಾಗಿ ನಿರೀಕ್ಷಿಸಿದಂತಹ ಆ ವ್ಯಕ್ತಿಯ ಕೈ ಹಿಡಿಯಲಿಲ್ಲ. ಸ್ವತಃ ಬಿಜೆಪಿ ಕಾರ್ಯಕರ್ತನಾದರೂ ಕೂಡ ಬಿಜೆಪಿ ಸರ್ಕಾರ ಅವರ ಕೈ ಹಿಡಿದ ಕಾರಣ ಮನನೊಂದು ಇವ ನಿನ್ನೆ ದಿನ ಉಡುಪಿಯ ಹೋಟೆಲ್ ಒಂದರಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರೋದು ಮಾತ್ರವಲ್ಲ, ನನ್ನ ಸಾವಿಗೆ ಸಚಿವ ಈಶ್ವರಪ್ಪನೇ ಕಾರಣ, ಈಶ್ವರಪ್ಪನವರಿಗೆ ಶಿಕ್ಷೆಯಾಗಬೇಕು ಅನ್ನುವಂತ ಒಂದು ಗಂಭೀರವಾದಂತಹ ಡೆತ್ ನೋಟ್ ಅನ್ನು ಬರೆದು ಸತ್ತಿರುವಂತದ್ದು ಅತ್ಯಂತ ದುರಾದೃಷ್ಟ. ಆ ಒಂದು ಕುಟುಂಬಕ್ಕೆ ಸಂತಾಪವನ್ನು ಸೂಚನೆ ಮಾಡುತ್ತಾ ಈ ಸಾವಿಗೆ ನೇರವಾಗಿ ಈಶ್ವರಪ್ಪ ಕಾರಣ. ಈಗಾಗಲೇ ಇದು ಪ್ರಕರಣಕ್ಕೆ ಬೆಳಕಿಗೆ ಬಂದಿರುವುದರಿಂದ ತಕ್ಷಣವಾಗಿ ಈಶ್ವರಪ್ಪನವರ ಅವರನ್ನ ಮಂತ್ರಿ ಸ್ಥಾನದಿಂದ ವಜಾಗೊಳಿಸಬೇಕು ಅಂತೇಳಿ ಕರ್ನಾಟಕ ಸರ್ಕಾರವನ್ನ ನಾನು ಆಗ್ರಹಿಸ್ತಾ ಇದ್ದೇನೆ. ಅದೇ ರೀತಿ ನಿಮಗೆ ಗೊತ್ತಿದೆ, ಈ ಹಿಂದೆ ಡಿವೈಎಸ್ಪಿ ಗಣಪತಿ ಅವರ ಒಂದು ಆತ್ಮಹತ್ಯೆ ಪ್ರಕರಣದಲ್ಲೂ ಕೂಡ ಈ ರೀತಿ ಜಾರ್ಜ್ ಅವರ ಮೇಲೆ, ಮಂತ್ರಿ ಆದಂತಹ ಜಾರ್ಜ್ ಅವರ ಮೇಲೆ ಆರೋಪ ಬಂದಾಗ ಅವರು ತಕ್ಷಣ ರಾಜೀನಾಮೆಯನ್ನು ಕೊಟ್ಟಿದ್ರು. ಬಿಜೆಪಿ ದೊಡ್ಡ ಮಟ್ಟದ ಗಲಾಟೆಯನ್ನ ಆಗ ಮಾಡಿತ್ತು. ಹಾಗಾಗಿ ಇವತ್ತು ತಕ್ಷಣ ಈಶ್ವರಪ್ಪನವರನ್ನ ಅವರ ಮಂತ್ರಿ ಸ್ಥಾನದಿಂದ ವಜಾಗೊಳಿಸಬೇಕು ಅಂತೇಳಿ ಸೋಷಿಯಲ್ ಡೆಮೊಕ್ರಾಟಿಕ್ ಪಾರ್ಟಿ ಆಫ್ ಇಂಡಿಯಾ ಮಾನ್ಯ ಬೊಮ್ಮಾಯಿ ಅವರನ್ನ ಆಗ್ರಹಿಸುತ್ತದೆ. ಅದೇ ರೀತಿ ತಕ್ಷಣ ಇವರ ವಿರುದ್ಧ, ಯಾಕಂದ್ರೆ ಇವರು ಆತ್ಮಹತ್ಯೆ ಇವರೇ ಕಾರಣ ಅಂತೇಳಿ ಡೆತ್ ನೋಟ್ ಇರುವಂತ ಕಾರಣ, ಈಗಾಗಲೇ ಆರೋಪ ಮಾಡಿರುವ ಕಾರಣ ಇವರ ವಿರುದ್ಧ ಎಫ್ಐಆರ್ ಅನ್ನ, ಈಶ್ವರಪ್ಪನ ವಿರುದ್ಧ ಎಫ್ಐಆರ್ ದಾಖಲಿಸಬೇಕು ಮತ್ತು ಅವರನ್ನ ಬಂಧಿಸಬೇಕು ಅಂತೇಳಿ ನಾವು ಆಗ್ರಹಿಸ್ತೇವೆ. ಮತ್ತು ಮಾಧ್ಯಮದ ಮೂಲಕ ನಾವು ಪ್ರಶ್ನೆ ಮಾಡುವಂತದ್ದು, ಇವತ್ತು ಮಾಧ್ಯಮ ಸಣ್ಣ ಪುಟ್ಟ ವಿಷಯಗಳಿಗೆ ಧರ್ಮ ದಂಗಲ್ ಅಂತ ಹೇಳ್ಕೊಂಡು ಚರ್ಚೆ ಮಾಡುವಂತವ್ರು, ಈ ವಿಷಯದಲ್ಲಿ ಇವತ್ತು ಡಿಬೇಟ್ ಆಗ್ಲಿ, ಇಡೀ ಕರ್ನಾಟಕದ ಜನತೆಯ ಮುಂದೆ ಈ ವಿಚಾರ ಚರ್ಚೆ ಆಗ್ಬೇಕು. ಒಬ್ಬ ಬಿಜೆಪಿಯ ಕಾರ್ಯಕರ್ತನನ್ನ, ಒಬ್ಬ ಗುತ್ತಿಗೆದಾರನ ರಕ್ಷಿಸಲಾದ ಸರ್ಕಾರ ಯಾಕಿರ್ಬೇಕು ಅಂತ ಹೇಳ್ಕೊಂಡು ಚರ್ಚೆ ಆಗ್ಬೇಕಾಗ್ತದೆ. ಮೈನ್ ಸ್ಟ್ರೀಮ್ ಮೀಡಿಯಾಗಳು ಯಾಕೆ ಈ ವಿಷಯವನ್ನ, ನಾನು ಚಾಲೆಂಜ್ ಮಾಡ್ತೇನೆ ಮೀಡಿಯಾಗಳ ಮುಂದೆ, ಯಾಕೆ ಈ ವಿಷಯಗಳ ಬಗ್ಗೆ ನೀವು ಡಿಬೇಟ್ ಮಾಡೋದಿಲ್ಲ, ಯಾಕೆ ನೀವು ಚರ್ಚೆ ಮಾಡೋದಿಲ್ಲ ಅನ್ನುವಂತ ಪ್ರಶ್ನೆಯಲ್ಲಿ ಇಲ್ಲಿ ಎತ್ತಬೇಕಾಗ್ತದೆ. ಮತ್ತು ಬಿಜೆಪಿ ಕಾರ್ಯಕರ್ತರು ಮತ್ತು ಆರ್ಎಸ್ಎಸ್ ಕಾರ್ಯಕರ್ತರು, ಬಜರಂಗ ದಳದ ಕಾರ್ಯಕರ್ತರು, ನಾವು ಕೇಳುವಂತದ್ದು, ಯಾವುದಾದ್ರೂ ಕ್ಷುಲ್ಲಕ ವಿಷಯಗಳಿಗೆ ಮುಸಲ್ಮಾನರ ಮೇಲೆ ಆರೋಪ ಹೊರಿಸುವಂತವರು, ಬೇರೆ ಬೇರೆ ವಿಚಾರಗಳಿಗೆ ಪ್ರತಿಭಟನೆ ಮಾಡುವಂತವರು, ನಿಮ್ಮದೇ ಕಾರ್ಯಕರ್ತ, ನಿಮ್ಮದೇ ನಾಯಕ ಸಂತೋಷ್ ಪಾಟೀಲ್ ಸಾವಿಗಾಗಿ ಇಡೀ ರಾಜ್ಯದಿಂದ ನೀವು ಪ್ರತಿಭಟನೆ ಮಾಡ್ತೀರಾ, ಹಿಂದೂ ಪರ ಅನ್ನುವಂತವರು ನೀವು, ನಿಮ್ಮದೇ ಒಬ್ಬ ಮಂತ್ರಿಯ ಕಾರಣದಿಂದ ಇವತ್ತು ಆತ್ಮಹತ್ಯೆ ಮಾಡಿಕೊಂಡ ಈ ಸಂತೋಷ್ ಪಾಟೀಲ್ ವಿರುದ್ಧ ಯಾವ ರೀತಿ ಈ ಸಂಘ ಪರಿವಾರ, ಆರ್ಎಸ್ಎಸ್ ಮತ್ತು ಬಜರಂಗ ದಳ, ಬಿಜೆಪಿ ಯಾವ ರೀತಿ ಈ ರಾಜ್ಯದಲ್ಲಿ ನ್ಯಾಯ ಕೇಳ್ತದೆ, ನಿಮ್ಮ ದ್ವಿಮುಖ ಧೋರಣೆ ಬಹಿರಂಗಗೊಳ್ತದೆ, ನೀವು ಬೀದಿಗಿಳಿದು ಹೋರಾಟ ಮಾಡಿ ಈಶ್ವರಪ್ಪ ಅವರ ರಾಜೀನಾಮೆಯನ್ನು ಕೇಳುವಂತ ಕೆಲಸವನ್ನ ನೀವು ಮಾಡಿದ್ರೆ ಆಗ ನೀವು ಒಪ್ತೇವೆ, ನಿಜವಾಗ್ಲೂ ನೀವು ಜನಪರ ಅಂತ ಹೇಳಿ ಈ ಸಂದರ್ಭದಲ್ಲಿ ಇಚ್ಛಪಡ್ತೇನೆ. ಮತ್ತೊಮ್ಮೆ ರಾಜ್ಯ ಸರ್ಕಾರ ಈಶ್ವರಪ್ಪನವರು ವಜಾಗೊಳಿಸುವುದರ ಮೂಲಕ ಸಂತೋಷ್ ಪಾಟೀಲ್ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕು ಅಂತೇಳಿ ಸೋಷಿಯಲ್ ಡೆಮೊಕ್ರಾಟಿಕ್ ಪಾರ್ಟಿ ಆಫ್ ಇಂಡಿಯಾ ಆಗ್ರಹಿಸುತ್ತದೆ. ಧನ್ಯವಾದಗಳು. ಥ್ಯಾಂಕ್ ಯು.